ಸ್ವಾರ್ಥ ತುಂಬಿಕೊಂಡ್ರು ನಿನಗೆ ಬಡವ್ರ ಕಷ್ಟ ಹೇಗ್ ತಾನೇ ಗೊತ್ತಾಗ್ಬೇಕು? ಹೇಳು, ಯಾಕೆ ಹೀಗೆ ಮಾಡ್ದೆ? ಅಕ್ಕ, ನೀನು ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ. ನನಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸುಳ್ಳು. ನೀನ್ ನಂಬೋದಕ್ಕೆ ನಾನೇನ್ ಮಾಡ್ಲಿ ಅಕ್ಕ? ನನ್ನ ಮಗಳು ಮಹಿಮನ್ ಮೇಲೆ ಆಣೆ, ನಾನೇನ್ ತಪ್ಪು ಮಾಡಿಲ್ಲ ಅಕ್ಕ, ನನ್ನ ನಂಬು. ಆಣೆ ಕಣ್ಣೀರ್ಗೂ ಒಂದ್ ಬೆಲೆ ಇರುತ್ತೆ ಕಣೆ, ಅದನ್ನ ಹಾಳು ಮಾಡ್ಬೇಡ. ಅಕ್ಕ, ನಾನಿನ್ ರಕ್ತ ಹಂಚ್ಕೊಂಡು ಹುಟ್ಟಿರೋಳು. ನಿನಗಿರೋ ಒಳ್ಳೆತನ ನನಗಿರಲ್ವಾ ಹೇಳು? ನೀ ನನ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯ. ನಾನೇ ಬಡವ್ರ ಹೊಟ್ಟಿ ಮೇಲೆ ಹೊಡಿತೀನಿ ಇಷ್ಟೊಂದು ಆಸ್ತಿ ಇಟ್ಕೊಂಡು? ದುರಾಸೆ, ನಿನ್ನಲ್ಲಿರೋ ಅತಿಯಾದ ಆಸೆಗೆ ನನ್ ಕಣ್ ತಪ್ಸಿ ನೀನೇನು ಏನೇನ್ ಮಾಡಿದ್ಯಾ ಅಂತಾನೆ ಅರ್ಥ ಆಗ್ತಿಲ್ಲ. ಅದೇನಾದ್ರೂ ಗೊತ್ತಾದ್ರೆ ಈ ಊರವ್ರಿಗೆ ನಿನ್ನನ್ನು ಒಪ್ಪಿಸ್ಬಿಡ್ತೀನಿ. ಊರವ್ರ ಜಾಗನ ಕಿತ್ಕೊಳ್ಳೋಷ್ಟು ಕ್ರೂರತನ ನಿನ್ನಲ್ಲಿದೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಚಿಕ್ಕಮ್ಮ, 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 ಕೆಳಗ್ ಬನ್ನಿ ಚಿಕ್ಕಮ್ಮ. ಚಿಕ್ಕಮ್ಮ, ಚಿಕ್ಕಮ್ಮ, ಕೆಳಗ್ ಬನ್ನಿ. ನನ್ನ ಮಾತಲ್ಲಿ ಮರ್ಯಾದೆ ಇಲ್ಲ ಅಂತಾನೋ ಅಥವಾ ಅಪ್ಪನ ಸ್ಥಾನನ ಇವನಿಗೆ ಕೊಡ್ಬೇಕು ಅಂತಾನೋ? ಚಿಕ್ಕಪ್ಪ, ಮಾತಾಡಬೇಡ. ಪಾಪ ಮಾಡೋಕ್ ಮುಂಚೆ ಇರ್ಬೇಕಾಗಿತ್ತಿ ಪ್ರಜ್ಞೆ. ನನ್ನ ಮಾತನ್ನು ವಿರೋಧಿಸಿ ಹೋಗೋಕೆ ಎಷ್ಟೋ ಧೈರ್ಯ ನಿನಗೆ? ರೀ, ಯಾಕ್ರಿ ಒಂದೇ ಸಮ ಹಾಗೆ ಬೈತಾ ಇದ್ದೀರಾ? ನೀವು ಕೂಗಾಡೋ ಅಂತದ್ದು ಅವ್ನು ಏನ್ ಮಾಡ್ದ? ರಾಜೇಶ್ವರಿ, ನೀನ್ ಸುಮ್ಮನಿದ್ರೆ ಒಳ್ಳೇದು. ಈ ವಿಚಾರಕ್ಕೆ ಯಾರಾದ್ರೂ ತಲೆ ಹಾಕಿದ್ರೆ ನಾನ್ ತಾಳ್ಮೆ ಕಳ್ಕೋಬೇಕಾಗತ್ತೆ. ಇವತ್ತು ಅಣ್ಣ ಇದ್ದು ನಾನು ಹೋಗಿದ್ರೆ ಚೆನ್ನಾಗಿತ್ತು. ಯಾಕೋ ನೀಲ್ಕಂಠ ಹೀಗ್ ಮಾತಾಡ್ತಿದೀಯಾ? ನೋಡಿ ಅಕ್ಕ, ಹೇಗ್ ಮಾತಾಡ್ತಾ ಇದ್ದಾರೆ. ಯಾಕೋ ಏನಾಯ್ತು ನಿನ್ ಚಿಕ್ಕಪ್ಪಂಗೆ? ಚಿಕ್ಕಪ್ಪ, ನಾನು ಬೇಕು ಅಂತ ಇದನ್ನೆಲ್ಲ ಮಾಡಿಲ್ಲ ಚಿಕ್ಕಪ್ಪ. ಮಾತಾಡಬೇಡ. ಚಿಕ್ಕ ಮಾವ,